ರಾಜಕೀಯ ಪರ್ವದಲ್ಲಿ ಅಂದ್ರೆ ದೇವೇಗೌಡರ ಕುಟುಂಬದಲ್ಲಿ ಒಂದು ರೀತಿ ರಾಜಕೀಯ ಪರ್ವ ಶುರುವಾಗಿದೆ. ಯಾಕಂದ್ರೆ ರಾಮನಗರ ಉಪಚುನಾವಣೆಗೆ ಈಗಾಗಲೇ ಅನಿತಾ ಕುಮಾರ್ ಸ್ವಾಮಿ ಅವರ ಹೆಸರನ್ನ ಫೈನಲ್ ಮಾಡಲಾಗಿದೆ. ದೊಡ್ಡಗೌಡರಿಂದ ಈಗಾಗಲೇ ಗ್ರೀನ್ ಸಿಗ್ನಲ್ ಕೂಡ ಕೊಡಲಾಗಿದೆ. ನಿಖಿಲ್ರನ್ನ ಕಣಕ್ಕೆ ಇಳಿಸಬೇಕು ಅನ್ನುವಂತಹ ಒತ್ತಡ ಇದ್ರೂ ಕೂಡ ಅನಿತಾ ಕುಮಾರ್ ಸ್ವಾಮಿ ಅವರನ್ನೇ ಕಣಕ್ಕೆ ಇಳಿಸುವಂತಹ ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿದೆ. ಇವತ್ತು ಪಕ್ಷದ ಸಭೆ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ಭವಾನಿ ರೇವಣ್ಣನರ ಯಾವ ರೀತಿ ಸೈಲೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ರಾಜ್ಯ ಸಂಧಾನಗಳನ್ನ ಈಗಾಗಲೇ ನಡೆಸಲಾಗ್ತಾ ಇದೆಯಂತೆ. ಇವತ್ತು ಅಭ್ಯರ್ಥಿಯಾಗಿ ಅನಿತಾ ಕುಮಾರಸ್ವಾಮಿ ಹೆಸರನ್ನ ಘೋಷಣೆ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕಲೆ ಹಾಕೋಣ. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ಇದ್ದಾರೆ. ಶ್ರೀನಿವಾಸ್, ರಾಮನಗರ ಉಪಚುನಾವಣೆಯಲ್ಲಿ ಅನಿತಾ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡೋದು ಖಚಿತನಾ? ಕುಂತಲಾ, ಈಗಾಗಲೇ ನೀನು ಇವತ್ತು ಜೆಡಿಎಸ್ ಕಾರ್ಯಕರ್ತರ ಜೊತೆ ಸಿಎಂ ಕುಮಾರಸ್ವಾಮಿ ಸಭೆ ಮಾಡ್ತಿದ್ದಾರೆ. ಬಹುತೇಕ ರಾಮನಗರಕ್ಕೆ ಕುಮಾರಸ್ವಾಮಿ ಅವರ ಪತ್ನಿ ಅನಿತಾ ಕುಮಾರಸ್ವಾಮಿ ಅವರನ್ನ ಅಭ್ಯರ್ಥಿ ಮಾಡ್ಬೇಕು ಅನ್ನುವಂತಹ ಆಸೆ ಮೊದಲಿಂದನು ಕುಮಾರಸ್ವಾಮಿ ಅವರಿಗಿತ್ತು. ಈಗಾಗಲೇ ಇದಕ್ಕೆ ಜೆಡಿಎಸ್ ವರಿಷ್ಠರಂತ ದೇವೇಗೌಡರು ಕೂಡ ಗ್ರೀನ್ ಸಿಗ್ನಲ್ ಅನ್ನು ನೀಡಿದ್ದಾರೆ. ಸೊ ಹಾಗಾಗಿ ಇವತ್ತೇನು ರಾಮನಗರದಲ್ಲಿ ಪಕ್ಷದ ಕಾರ್ಯಕರ್ತರ ಒಂದು ಸಭೆಯನ್ನ ಮಾಡ್ತಾರೆ ಸಿಎಂ ಕುಮಾರಸ್ವಾಮಿ ಅವರು. ಅಲ್ಲಿ ಅಧಿಕೃತವಾಗಿ ಅಭ್ಯರ್ಥಿಯನ್ನ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಅದ್ರ ಜೊತೆ ಜೊತೆಗೆ ಒಂದ್ ವೇಳೆ ಅನಿತಾ ಕುಮಾರಸ್ವಾಮಿ ಅವರಿಗೆ ಏನು ಟಿಕೆಟ್ ಕೊಟ್ರೆ ಭವಾನಿ ರೇವಣ್ಣ ಅವರು ಆಕ್ರೋಶಗೊಳ್ಳುವ ಸಾಧ್ಯತೆ ಇದೆ. ಸೊ ಹಾಗಾಗಿ ಅವರ ಮಗ ಏನು ಪ್ರಜ್ವಲ್ ಅವರಿಗೆ ಲೋಕಸಭೆ ಚುನಾವಣೆ, ಹಾಸನದಿಂದ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡುವಂತೆ ದೇವೇಗೌಡರು ನೀಡುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಏನು ಕುಟುಂಬದಲ್ಲಿ ಒಡಕನ್ನ ಮೂಡಬಹುದು ಟಿಕೆಟ್ ನೀಡುವಂತ ದೃಷ್ಟಿಯಲ್ಲಿ, ಅದನ್ನ ಸೇಫರ್ ಸೈಡ್ ಆಗಿ ಅನಿತಾ ಕುಮಾರಸ್ವಾಮಿ ಅವರಿಗೆ ರಾಮನಗರ, ಹಾಸನವನ್ನ ಪ್ರಜ್ವಲ್ ರೇವಣ್ಣ ಅವರಿಗೆ ಬಿಟ್ಕೊಳ್ಳಿಕ್ಕೆ ದೇವೇಗೌಡರು ಒಪ್ಪಿಗೆ ನೀಡಿದ್ದಾರೆ. ಮತ್ತೆ ಕುಟುಂಬ ರಾಜಕಾರಣ ಅನ್ನುವಂತಹ ಹಣೆಪಟ್ಟಿಯನ್ನು ಮತ್ತೆ ಹೊತ್ಕೊಳ್ಬೇಕಾಗತ್ತಾ ಅಂತ ಇವರು ಕೊಡೋದ್ರಿಂದ? ಖಂಡಿತವಾಗ್ಲು, ಯಾಕಂತಂದ್ರೆ ಜೆಡಿಎಸ್ ನಲ್ಲಿ ಈಗ ಸದ್ಯಕ್ಕೆ ಕುಟುಂಬ ರಾಜಕಾರಣದೇ ದೊಡ್ಡ ಸುದ್ದಿ ಇರುವಂತದ್ದು ಶಕುಂತಲಾ. ಇದು ಮುಂದುವರೆದ ಭಾಗ, ಯಾಕಂತಂದ್ರೆ ಹಾಸನದಿಂದ ದೇವೇಗೌಡರ ಕುಟುಂಬವನ್ನ ಬಿಟ್ಟು ಬೇರೆಯವರು ಸ್ಪರ್ಧೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ದೇವೇಗೌಡರಿಗ ಆ ಎಂಪಿ ಸ್ಥಾನವನ್ನ ಈಗಿರುವಂತದ್ದು ಅದನ್ನ ಮತ್ತೆ ತುಂಬೇಕಾದ್ರೆ ಅದಕ್ಕೆ ಪ್ರಜ್ವಲ್ ಮಾತ್ರ ಸಾಧ್ಯ ಆಗ್ತಾರೆ. ಅದೇ ರೀತಿಯಾಗಿ ರಾಮನಗರ ಕೂಡ ಜೆಡಿಎಸ್ ನ ಭದ್ರಕೋಟೆ, ಬೇರೆಯವ್ರಿಗೆ ಯಾರು ಕೂಡ ಬಿಟ್ಕೊಡುವಂತ ಸಾಧ್ಯತೆ ಇಲ್ಲ. ಸೊ ಹಾಗಾಗಿನೇ ಅನಿತಾ ಕುಮಾರಸ್ವಾಮಿ ಅವರನ್ನ ಫೈನಲ್ ಮಾಡಿರುವಂತದ್ದು. ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ಬೇಕು ಅಂತ ಒತ್ತಡಗಳು ಬರ್ತಿತ್ತು, ಆದ್ರೆ ಅವರು ಚಿತ್ರರಂಗದಲ್ಲಿ ಹೆಚ್ಚು ಗುರುತಿಸಿಕೊಳ್ತಿರೋದ್ರಿಂದ ಅನಿತಾ ಕುಮಾರಸ್ವಾಮಿ ಅವರನ್ನೇ ರಾಮನಗರಕ್ಕೆ ಏನು ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ಲಿಕ್ಕೆ ದೇವೇಗೌಡರು ಒಪ್ಪಿರುವಂತದ್ದು ಶಕುಂತಲಾ. ಓಕೆ, ಥ್ಯಾಂಕ್ ಯು ಶ್ರೀನಿವಾಸ್ ತಮ್ಮೆಲ್ಲ ಅಪ್ಡೇಟ್ಸ್ಗಾಗಿ.